हाय फ्रेंड्स एल्लर्गू नमस्कार प्रिया प्रपंच यूट्यूब चैनल गे स्वागत नानिवत्तु होसकोटे दम बिरियानी एल्ला कड़े तुम्बा फेमस आगिदे नाव मनेयल्ले होसकोटे दम बिरियानी याव तर माडोदंत सिंपल आगि हेळ्कोड्तीनि फ्रेंड्स अदु याव तर अंत नीवु ओम्मे ट्रै माडि नोडि होसकोटेगे होगि नावु बिरियानी तिन्बेकंतेनल्ल अल्लि मटन बिरियानी माड्तारे नानिवत्तु चिकन दम बिरियानी याव तर माडोदंत तोरिस्कोड्तीनि फ्रेंड्स मोदलिगे ओंदु कुक्कर् तगोंडिदीनि चिकन अर्ध के जी तक आ चिकन नीटे कट मू थ्री टाइम तुटे कुकर्दे इकिन नानीव अदेने टेबल स्पून अरशिण हाडता फ्रेंड्स नेक्स्ट उपचिक तक हाकोण नोडक निम मने रुचि बेगत अस्ट हाकड़ी फ्रेंड्स उप नान मुका टेबल स्पून तकोता नेक्स्ट अदक्केने 2 टेबल स्पून अष्टु शुंठि बेळ्ळुळ्ळि पेस्ट तगोळ्ळोण फ्रेंड्स यस फ्रेंड्स ईग नानु अर्ध केजि चिकन उप्पु अरिशिण शुंठि बेळ्ळुळ्ळि पेस्ट हाकोंडु इदन्न चेन्नागि ओंदसारि मिक्स माड्कोळ्ळोण ई मूरु इंग्रेडियंट्स आद्मेले ओंदसारि चेन्नागि चिकन गे मिक्स आगबेकु नोडि ई तर नानु कैयल्ले स्पून अल्ले मिक्स माड्कोता इदीनि चेन्नागि यस फ्रेंड्स नानु उप्पु अरिशिण शुंठि बेळ्ळुळ्ळि पेस्ट आगि चिकन गे चेन्नागि कलिसिकोंडिदीनि ई कलिसिट्टिरोदन्न नावु मिनिमम अंद्रे ओंदु 10 रिंद 15 निमिष नेनिलिक्के बिडबेकु नानु इक नोड्तिदिरल्ल याव तर कलिसिदीनि अंत ई तर कलिसिबिट्टु नानु ओंदु लिड् न क्लोज् माड्ता इदीनि इदन्न ओंदु 15 निमिष नेनिलिक्के बिडोण नेक्स्ट नावु मसालेगे एनेनु बेकंत नोड्कोळ्ळोण फ्रेंड्स नानु मोदलेने 2 मीडियम सैज् ईरुळ्ळि तगोंडु अदन्न पेस्ट माडि इट्कोंडिदीनि नेक्स्ट 2 टमोटोन प्यूरी माड्कोंडु इट्कोंडिदीनि फ्रेंड्स अंद्रे नाटी टमोटो तगोबेकिरुत्ते इल्लि आपल टमोटो तगोबारदु याकंद्रे बिरियानिगे स्वल्प टेस्ट बरुत्ते नाटी टमोटो आद्रे नाटी टमोटो 2 टमोटो तगोंडु नानु प्यूरी माड्कोंडु इट्कोंडिदीनि चिकन मसाला 1-2 रिंद 3 टेबल स्पून अष्टु तगोंडिदीनि गरम मसाला 1-2 टेबल स्पून बेकागुत्ते ಉಪ್ಪು ನಮಗೆ ಖಾರ ಎಷ್ಟು ಬೇಕಾಗುತ್ತೋ ಅಂದ್ರೆ ಒಬ್ಬೊಬ್ಬರ ಮನೆಯಲ್ಲಿ ಖಾರದ ಪುಡಿ ಜಾಸ್ತಿ ಖಾರ ಇರುತ್ತೆ ಒಬ್ಬರ ಮನೆಯಲ್ಲಿ ಖಾರ ಕಡಿಮೆ ಇರುತ್ತೆ ಸೋ ಅದಕ್ಕೆ ನಿಮಗೆ ಎಷ್ಟು ಖಾರ ಬೇಕಾಗುತ್ತೆ ನಿಮ್ಮ ಮನೆಯಲ್ಲಿ ಯಾವ ತರ ಖಾರದ ಪುಡಿ ಇರುತ್ತೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್ ನಾನು 1 ಕಪ್ ಅಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಹಿಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಪುದೀನ ಬೇಕಾದ್ರೆ ಹಾಕೋಬಹುದು ಫ್ಲೇವರ್ ಗೆ ನಾವು ಪುದೀನ ಹಾಕ್ತಾ ಇಲ್ಲ ಇಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ ಇಷ್ಟು ಮಸಾಲೆ ಐಟಮ್ಸ್ ಎಲ್ಲ ಬೇಕಾಗುತ್ತೆ ಫ್ರೆಂಡ್ಸ್ ಚಿಕನ್ ಒಂದು 10 ರಿಂದ 15 ನಿಮಿಷ ನೆಂದಿದ್ದಾದ ಮೇಲೆ ಈ मसाला आइटम्स नेला यूज माड़ी याव तरा मत्ते चिकन गे आड माड़ा दंता तोरस कोड़ती ने फ्रेंड्स यस फ्रेंड्स नानीगा 10 रिंद 15 निमिष चिकन नेनिलिक्के अंत हेळिद्दे नानीगा 15 निमिष नेनिसिट्टिदीनि नोड्तिदिरल्ल क्याप तेगिता इद्दीनि नोडि याव तरा अदु चेन्नागि नेंदु ई तरा आगिरुत्ते नानु इवाग अदे चिकन गेने 2 आनियन न रुब्बिड्कोबेकु अंत हेळिद्दे नानु रुब्बिट्टिरो आनियन न आ चिकन गे मिक्स माड्ता इद्दीनि नेक्स्ट 2 टमाटो प्यूरी माडि इट्कोंडिद्दे इल्ली नानु आ प्यूरी माडिरो टमाटोनु नानु चिकन गे आड माड्ता इदीनि फ्रेंड्स नेक्स्ट चिकन मसाला नानु इवत्तु चिकन दम बिरियानी माड्तिरोद्रिंद नानु 2 टेबल स्पून अष्टु चिकन मसालान आड माड्कोतीनि नेक्स्ट गरम मसाला पौडर न 1 टेबल स्पून अष्टु आड माड्ता इदीनि फ्रेंड्स खारत पुड़ी ना नानु 1-2 टेबल स्पून अस्ट हाकोतीनी इल्लेन कोत्तमीरी सोप्पन्न तोळेदिबिट्टु इट्कोंडिद्वो अदे कोत्तमीरी सोप्पन्न नानु ओंदु कप् अष्टु हाकोंता इदीनि फ्रेंड्स इदेल्ल हाकिद मेले फैनल गे नावु 3-4 टेबल स्पून अस्ट आयिल न आड माड्कोबेकागिरुत्ते ನಾನೊಂದು 4 ಟೇಬಲ್ ಸ್ಪೂನ್ ಅಷ್ಟನ ಆಯಿಲ್ ಸಹ ಆಡ್ ಮಾಡಿದ್ದಾಗಿದೆ ಫ್ರೆಂಡ್ಸ್ ಇದನ್ನೆಲ್ಲ ಮಸಾಲೆ ಹಾಕಿದ್ದಾದ ಮೇಲೆ ಈಗ ಇನ್ನೊಂದು ಸಾರಿ ಚೆನ್ನಾಗಿ ಇದನ್ನ ಚಿಕನ್ ಜೊತೆ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್ ನಾನು ಈಗ ಇದನ್ನೆಲ್ಲ ಆಡ್ ಮಾಡಿದ ಮೇಲೆ ಇದನ್ನ ಮಿಕ್ಸ್ ಮಾಡ್ತಾ ಇದೀನಿ ना
ನಾವೇನ ಆಡ್ ಮಾಡಿದೀವೋ ಆ ಮಸಾಲೆ ಎಲ್ಲ ಚಿಕನ್ ಗೆ ಚೆನ್ನಾಗಿ ಹಿಡಿಬೇಕಾಗುತ್ತೆ ಸೋ ಆದ್ರಿಂದ ಅದನ್ನೆಲ್ಲ ಚೆನ್ನಾಗಿ ನಾವು ಮಸಾಲೆನ ಚಿಕನ್ ಗೆ ಹಿಡಿಯೋ ತನಕ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್ ಎಸ್ ಫ್ರೆಂಡ್ಸ್ ಈಗ ಮಸಾಲೆನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿದಾಗಿದೆ ನಾವು ಈ ಚಿಕನ್ ನ ಈಗ ಸ್ಟವ್ ಆನ್ ಮಾಡ್ಬಿಟ್ಟು ಒಂದು 80% ಅಷ್ಟು ಬಾಯಿಲ್ ಮಾಡ್ಕೊಳ್ಳಕಿರುತ್ತೆ ಯಾಕೆಂದ್ರೆ ನಾವು ಚಿಕನ್ ಹಾಕಿರೋದ್ರಿಂದ ಒಂದು 80% ಅಷ್ಟು ಚೆನ್ನಾಗಿ ಹೈ ಫ್ಲೇಮ್ ಅಲ್ಲಿ ಬಾಯಿಲ್ ಮಾಡ್ಕೊಂಡ್ರೆ ಅದು ಬೇಗ ಬಾಯಿಲ್ ಆಗಿಬಿಡುತ್ತೆ ಮಟನ್ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಚಿಕನ್ ಅಲ್ವಾ ಬೇಗ ಬೆಂದ ಹೋಗುತ್ತೆ ಈಗ ನಾವು ಸ್ಟವ್ ಮೊದಲಿಗೆ ಸ್ಟವ್ ಆನ್ ಮಾಡೋಣ स्टव आगे फ्रेंड्स नानी कुकर हई फ्लेम इकनी फ्लेम ना वैल इकटी पर्सेंट अस्ट चिकन बेस्को फ्रेंड्स ना चिकन ऐने इंग्रीडियंट आडी अद्व स्वल बॉयलो अद्ने चेना बॉयल आगे दे। चिकन मत नावे इंग्रीडियंट आडो अद्ने हसी वासने हमली अब चेना हसी वसने नोड़ी चिकन स्वल्प आयिल आयिल बिटे नावी चिकन लोट अस्ट नीर हाकबिटू इन स्वल्प बेक बिड़ोण नानके लोट अस्ट नीर आडता फ्रेंड्स नानी चिकन नीर आडता स्वल्प ನಾನು ಒಂದು ಲೋಟ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು 5 ಮಿನಿಟ್ಸ್ ನ ಬೇಯಕ್ಕೆ ಬಿಡೋಣ ಚಿಕನ್ ಆಗಿರೋದ್ರಿಂದ ಬೇಗ ಬೆಂದ ಹೋಗುತ್ತೆ ಮಟನ್ ಆದ್ರೆ ನಾವು ಒಂದು 2 ರಿಂದ 3 ವಿಸಲ್ ಕೂಗಿಸ್ಕೊಬೇಕಾಗುತ್ತೆ ಇದು ಚಿಕನ್ ಆಗಿರೋದ್ರಿಂದ ನಮಗೆ ವಿಸಲ್ ಏನು ನೆಸೆಸಿಟಿ ಇರಲ್ಲ ಹೈ ಫ್ಲೇಮ್ ಅಲ್ಲಿ ಹಾಗೇನೇ ಒಂದು 5 ಟು 10 ಮಿನಿಟ್ಸ್ ಬೇಯಿಸ್ತಾ ಇದ್ರೆ ಅದು ಚೆನ್ನಾಗಿ ಬೆಂದ ಹೋಗಿಬಿಡುತ್ತೆ ಫ್ರೆಂಡ್ಸ್ यस फ्रेंड्स चिकन 50 टू 60 पर्सेंट अस्ट बॉयल आगे नोड़ी चेना बॉयल आगे आयिल बिटे नावी अदे चिकन कप अस्ट गट्टी मोसरन तक फ्रेंड्स नानी कप अस्ट गट्टी मोसरन सह इदे आडता 50 टू 60 पर्सेंट अस्ट चिकन बॉयल आदमे ना मोसरन सेर्सको ಈ ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು 5 ಮಿನಿಟ್ಸ್ ಮತ್ತೆ ಬೇಯಕ್ ಬಿಡೋಣ ನಾನು ಗಟ್ಟಿ ಮೊಸರು ಹಾಕೊಂಡಿದ್ದೀನಿ ಫ್ರೆಂಡ್ಸ್ ಈ ಚಿಕನ್ ಸೇರ್ಸಿದ ಮೇಲೆ ಹೈ ಫ್ಲೇಮ್ ಏನು ಬೇಕಿಲ್ಲ ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಒಂದು 5 ಮಿನಿಟ್ಸ್ ನ ಬಾಯಿಲ್ ಮಾಡ್ಕೊಳ್ಳೋಣ ಇದು ಬಾಯಿಲ್ ಆಗೋಷ್ಟರಲ್ಲಿ ನಾವು ಅಕ್ಕಿನ ರೆಡಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಇಲ್ಲಿ 2 ಲೋಟ ಅಷ್ಟು ಅಕ್ಕಿನ ಹಾಕೊಂಡಿದ್ದೀನಿ ಆ ಅಕ್ಕಿನ ತೊಳೆದ್ಬಿಟ್ಟು ಒಂದು 20 ನಿಮಿಷ ಅಷ್ಟು ನೆನೆಸಿಡ್ಕೊಂಡಿದ್ದೀನಿ ನೀವು ಬೇಕಾದ್ರೆ ಬುಲೆಟ್ ರೈಸ್ ತಗೋಬಹುದು ಇಲ್ಲ ಅಂದ್ರೆ ಮೀಡಿಯಂ ಕೋಲಾ ರೈಸ್ ತಗೋಬಹುದು ನಾನು ಇಲ್ಲಿ ಕೋಲಾ ಸೋನಾ ಮಸೂರಿ ರೈಸ್ ತಗೊಂಡಿದ್ದೀನಿ ನೋಡ್ತಿದಿರಲ್ಲ ನಾನು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 20 ನಿಮಿಷದ ಕಾಲ ನೆನೆಲಿಕ್ಕೆ ಬಿಟ್ಟಿದ್ದೀನಿ ಇದನ್ನ ನೆನೆಸಿದಾದ್ಮೇಲೆ ನಾನು ಅಕ್ಕಿನಲ್ಲಿರುವ ನೀರನ್ನ ಪೋರ್ ಮಾಡಿ ಸೈಡ್ ಗೆ ಹಾಕ್ಬಿಟ್ಟು ಈಗ ಅಕ್ಕಿ ಇಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಈಗ ಚಿಕನ್ ಬೆಂದಿದಾದ್ಮೇಲೆ ನಾವು ಈ ಅಕ್ಕಿನ ಹಾಕ್ಬಿಟ್ಟು ಯಾವ ತರ ಮಾಡೋದಂತ ಮುಂದಕ್ಕೆ ಕಂಟಿನ್ಯೂ ನೋಡೋಣ ಎಸ್ ಫ್ರೆಂಡ್ಸ್ ನಾನೀಗ ಮೊಸರು ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಬೇಯಬೇಕು ಅಂತ ಹೇಳಿದ್ದೆ ಈಗ 5 ಮಿನಿಟ್ಸ್ ಬೆಂದಿದ್ ಆಗಿದೆ ಚಿಕನ್ ಗೆ ನಾನೀಗ ಅದೇ ಚಿಕನ್ ಗೆ ಏನು ಅಕ್ಕಿನ ಒಂದು 20 ಮಿನಿಟ್ಸ್ ನೆನೆಸಬೇಕು ಅಂತ ಹೇಳಿದ್ನೋ ಅದನ್ನ ನೆನೆಸಿ ಇಟ್ಕೊಂಡಿದ್ದೆ ನಾನೀಗ ಅಕ್ಕಿನ ಆ ಚಿಕನ್ ಜೊತೆಗೆ ಆಡ್ ಮಾಡ್ತಾ ಇದೀನಿ ಚಿಕನ್ ಅಕ್ಕಿ ಆಡ್ ಮಾಡಿದಾದ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಕ್ಕಿ ಹಾಕಿದ ಮೇಲೆ ಯಾಕಪ್ಪ ಮಿಕ್ಸ್ ಮಾಡ್ಕೋಬೇಕು ಅಂದ್ರೆ 2 ಮಿನಿಟ್ಸ್ ಅಷ್ಟು ಅಕ್ಕಿನ ಅದೇ ತರ ಮಿಕ್ಸ್ ಮಾಡ್ಕೊಂಡ್ರೆ ಆ ಮಸಾಲೆ ಏನಿರುತ್ತೋ ಅದನ್ನೆಲ್ಲ ಅಕ್ಕಿಗೂ ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ ಫ್ರೆಂಡ್ಸ್ ಇದನ್ನೆಲ್ಲ ಈ ತರ ಮಿಕ್ಸ್ ಮಾಡಿದಾದ ಮೇಲೆ ಈಗ ನಮಗೆ ನೀರು ಬೇಕಾಗುತ್ತೆ ನಾವು ನೀರನ್ನ ಆಡ್ ಮಾಡ್ಕೊಳ್ಳೋಣ ಎಸ್ ಫ್ರೆಂಡ್ಸ್ ನಾನು ಆಗ್ಲೇನೇ ಒಂದು ಲೋಟದಷ್ಟು ನೀರು ಹಾಕಿದ್ದೆ ಚಿಕನ್ ಸ್ವಲ್ಪ ಆಯಿಲ್ ಎಲ್ಲ ಹಾಕಿದ್ದೆ ಮಸಾಲೆ ಎಲ್ಲ ಹಾಕಿದಾಗ ಸ್ವಲ್ಪ ನೀರು ಸೇರಿಸಿದ್ವಿ ನಾನು ಅದಕ್ಕೆ ಈಗ ಸ್ವಲ್ಪ ಅಂದ್ರೆ ಒಂದು ಲೋಟದಷ್ಟು ಮಾತ್ರ ನೀರು ಆಡ್ ಮಾಡ್ಕೊತಾ ಇದೀನಿ ಇದನ್ನೆಲ್ಲ ಆಡ್ ಮಾಡಿದಾದ ಮೇಲೆ ಚೆನ್ನಾಗಿ ಇನ್ನೊಂದು ಸಾರಿ ಕೈ ಹಾಕ್ಬಿಟ್ಟು ಲಿಡ್ ನ ಕ್ಲೋಸ್ ಮಾಡ್ಬಿಟ್ಟು ಒಂದು ವಿಸಲ್ ನ ಹೊಡಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್ ನೋಡ್ತಿದಿರಲ್ಲ ಯಾವ ತರ ಮಿಕ್ಸ್ ಮಾಡಬೇಕು ಅಂತ ಇದನ್ನೆಲ್ಲ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ಈಗ ಕ್ಯಾಪ್ ನ ಕ್ಲೋಸ್ ಮಾಡ್ತೀನಿ मीडियम फ्लेम अल्ले इरबेकागुत्ते फ्रेंड्स यावदे कारणक्के हाई फ्लेम गे हाकोबारदु इवाग यस फ्रेंड्स नावु अक्कि हाकिद्दायितु मसाले इंग्रीडियंट्स एल्ल आड् माडि बॉयल माडिद्दु आयितु नीर् सेरिसिद्दु आयितु
ಫೈನಲ್ ಗೆ ನಾವೀಗ ಕುಕ್ಕರ್ ಕ್ಯಾಪ್ ನ ಕ್ಲೋಸ್ ಮಾಡಿ ಒಂದು ವಿಸಲ್ ನ ಹೊಡೆಸ್ಕೊಳ್ಳೋಕೆ ಹೇಳಿದೆ. ನಾನೀಗ ಫೈನಲ್ ಸ್ಟೇಜ್ ಅಲ್ಲಿ ಕುಕ್ಕರ್ ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಕುಕ್ಕರ್ ಕ್ಲೋಸ್ ಮಾಡಿದ್ದಾಗಿದೆ. ನಾವಿದನ್ನ ವಿಸಲ್ ಹಾಕ್ಬಿಟ್ಟು ಒಂದು ವಿಸಲ್ ಹೊಡೆಸ್ಕೊಂಡ್ರೆ ನಮ್ಗೆ ಹೊಸಕೋಟೆ ದಮ್ ಬಿರಿಯಾನಿ ಸೂಪರ್ ಆಗಿ ಟೇಸ್ಟ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಒಂದು ವಿಸಲ್ ಆದ್ಮೇಲೆ ಯಾವ ತರ ಬಿರಿಯಾನಿ ರೆಡಿ ಆಗಿದೆ ಅಂತ. ಎಸ್ ಫ್ರೆಂಡ್ಸ್, ಈಗ ಬಿರಿಯಾನಿ ರೆಡಿ ಆಗಿದೆ. ವಿಸಲ್ ಎಲ್ಲ ಬಂದಿದೆ, ಪ್ರೆಷರ್ ಎಲ್ಲ ಹೋಗಿದೆ. ಕ್ಯಾಪ್ ತೆಗೆದು ಯಾವ ತರ ರೆಡಿ ಆಗಿದೆ ಅಂತ ನೋಡೋಣ. ನೋಡ್ತಿದ್ರಲ್ಲ ಫ್ರೆಂಡ್ಸ್ ಯಾವ ತರ ದಮ್ ಬಿರಿಯಾನಿ ರೆಡಿ ಆಗಿದೆ ಅಂತ. ನಾವಿದನ್ನ ಈಗ ಒಂದು ಬೌಲ್ಗೆ ಹಾಕೊಂಡು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಬಡಿಸ್ಕೊಂಡ್ರೆ ಅಂತೂ ಸೂಪರ್ ಟೇಸ್ಟ್ ಇದೆ ಫ್ರೆಂಡ್ಸ್. ಚಿಕನ್ ದಮ್ ಬಿರಿಯಾನಿ ನೀವು ಒಮ್ಮೆ ಈ ತರ ಟ್ರೈ ಮಾಡಿ ನೋಡಿ. ನಾನೀಗ ಬೌಲ್ಗೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ ದಮ್ ದಮ್ ತರನೇ ಕಟ್ಕೊಂಡಿದೆ ಬಿರಿಯಾನಿ. ಎಸ್ ಫ್ರೆಂಡ್ಸ್, ಈ ತರ ಬೌಲ್ಗೆ ಹಾಕೊಂಡು ನಾವಿದನ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋಬಹುದು ಈ ತರ. ಎಸ್ ಫ್ರೆಂಡ್ಸ್, ನಾನೀಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದನ್ನ ತಿನ್ಬಿಟ್ಟು ಟೇಸ್ಟ್ ಯಾವ ತರ ಇದೆ ಅಂತ ನಿಮ್ಮೊಂದಿಗೆ ಹೇಳ್ತೀನಿ ಫ್ರೆಂಡ್ಸ್. ತುಂಬಾ ಬಿಸಿ ಇದೆ. ಫ್ರೆಂಡ್ಸ್, ಚಿಕನ್ ದಮ್ ಬಿರಿಯಾನಿ ಅಂತೂ ಸೂಪರ್ ಸಖತ್ತಾಗಿದೆ. ನಾವು ಚಿಕನ್ ಅಲ್ಲಿ ಮಾಡಿರೋದ್ರಿಂದ ಸೂಪರ್ ಟೇಸ್ಟ್ ಬಂದಿದೆ. ಹೊಸಕೋಟೆ ಮಟನ್ ದಮ್ ಬಿರಿಯಾನಿ ಮಾಡ್ತಾರೆ, ನಾನಿವತ್ತು ಹೊಸಕೋಟೆ ಚಿಕನ್ ದಮ್ ಬಿರಿಯಾನಿ ಮನೆಯಲ್ಲೇ ಟ್ರೈ ಮಾಡಿದ್ದೀನಿ. ಸೂಪರ್ ಆಗಿ ಟೇಸ್ಟ್ ಬಂದಿದೆ. ನಾನು ತಿಂದು ನೋಡಿ ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ ಟೇಸ್ಟ್ ಯಾವ ತರ ಇದೆ ಅಂತ. ನೀವು ಒಮ್ಮೆ ಮನೆಯಲ್ಲಿ ಇದೇ ತರ ಚಿಕನ್ ದಮ್ ಬಿರಿಯಾನಿ ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ರೆಸಿಪೀಸ್ಗಾಗಿ ಪ್ರಿಯ ಪ್ರಪಂಚ ಯೂಟ್ಯೂಬ್ ಚಾನಲ್ ಅನ್ನ ಸದಾ ನೋಡ್ತಾ ಇರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.